ಏನ್ರಲ್ಲ ಎಲ್ರಿಗೂ ಒಟ್ಟಿಗೆ ಬುದ್ಧಿ ಬಂದು ಕಾಲಿಗೆ ಬಿದ್ದು ಕ್ಷಮೆ ಕೇಳವ ಅಂತ ಪಂಚಾಯತಿ ಕರ್ಸಿದ್ರ? ಇಲ್ಲ, ಇನ್ ಮುಂದೆ ನಮ್ಮೂರಿಗೆ ನಿಮ್ಮಂತವ್ರ ಆಡಳಿತ ಬೇಕಾಗಿಲ್ಲ ಅಂತ ಹೇಳಕ್ ಕರ್ಸಿದೀವಿ. ಏನು ಬಗಳ್ತಿದ್ಯೋ? ನಿಮ್ ಯೋಗ್ಯತೆಗೆ ಬೆಂಕಿ ಹಾಕ, ಅಷ್ಟು ಗೊತ್ತಾಗ್ಲಿಲ್ವಾ? ಕೆಳಗಿಳಿರಿ ಅಂತವ್ರೆ. ಯಾಕ್ಲಾ ಮದ, ತಿಂದು ಜಾಸ್ತಿ ಆಯ್ತಾ? ತಿನ್ನಕ್ ಬಿಟ್ರೆ ತಾನೇ ತಿಂದು ಜಾಸ್ತಿ ಆಗೋದು. ನಾವು ದುಡ್ದಿದ್ನೆಲ್ಲ ನೀವೇ ತಿಂದು ತೇಗ್ತಾ ಇದ್ದೀರಾ. ಬಡವ್ರ ರಕ್ತ ಇರೋ ನಿಮ್ಮಂತವ್ನ ನಮ್ಮೂರ್ ಯಜಮಾನ ಅಂತ ಹೇಳ್ಕೊಳಕ್ಕೆ ನಮಗ್ ನಾಚಿಕೆ ಆಗ್ತದೆ. ಬಡ್ಡೆ ತವ್ವ, ನನ್ನನ್ನು ಬಿಟ್ರೆ ಈ ಊರಿನ ಜವಾಬ್ದಾರಿ ತಗೊಳ್ಳೋ ಯೋಗ್ಯತೆ ಇನ್ಯಾರಿಗ್ಲಾದೆ? ಯಜಮಾನಿಕೆ ಮಾಡಕ್ಕೆ ಅಂತಾನೆ ರಾಜಯೋಗದಲ್ಲಿ ಹುಟ್ಟಿರೋ ನಮ್ಮ ಶ್ರೀರಾಮಚಂದ್ರ ಗೌಡ್ರವ್ರೆ. ಚಡ್ಡಿ ಗೌಡ್ರಿಗೆ, ಚಡ್ಡಿ ಗೌಡ್ರಿಗೆ, ಚಡ್ಡಿ ಗೌಡ್ರಿಗೆ, ಚಡ್ಡಿ ಗೌಡ್ರಿಗೆ, ಚಡ್ಡಿ ಗೌಡ್ರಿಗೆ, ಚಡ್ಡಿ ಗೌಡ್ರಿಗೆ. ಚಡ್ಡಿ ಗೌಡ್ರಿಗೆ, ಚಡ್ಡಿ ಗೌಡ್ರಿಗೆ, ಚಡ್ಡಿ ಗೌಡ್ರಿಗೆ. ರೀ ಗೌಡ್ರೆ, ನಮ್ ಗೌಡ್ರು ಬಂದಾಯ್ತು, ನೀವು ಇಳಿರಿ ಕೆಳಗೆ. ಇಳಿಯಕ್ಕಿಲ್ಲ ಅಂದ್ರೆ ಎಲ್ದು ಕೆಳಗೆ ವಿಚಾರ್ತಾರೆ. ಗೌಡ್ರೆ, ನೀವೇ ಇಳಿದ್ಬಿಟ್ರೆ ಇರೋ ಒಂಚೂರು ಮರವಾದೇನಾದ್ರೂ ಉಳಿತದೆ. ಹಂಗಂತೀಯ? ಬಾಬು, ಬೆಕ್ಕು ಬಾಲ ಮುದ್ರಕೊಂಡು ಹೋಗಾಯ್ತು. ನೀವೀಗ ಹುಲಿ ತರ ಪಂಚಾಯತಿ ಕಟ್ಟೆ ಹತ್ತಿ. ಹುಲಿ ವೇಷ ಹಾಕೊಂಡು ಸ್ಟೆಪ್ ಮಾತ್ರ ಹಾಕ್ಬೇಡಿ. ಶ್ರೀರಾಮಚಂದ್ರ ಗೌಡ್ರಿಗೆ, ಶ್ರೀರಾಮಚಂದ್ರ ಗೌಡ್ರಿಗೆ, ಶ್ರೀರಾಮಚಂದ್ರ ಗೌಡ್ರಿಗೆ. ಮದ ನಡಿಲ. ಗೌಡ್ರ ವಸಿ ನಿಂತ್ಕೊಳ್ಳಿ. ನಿಂತವ ನನ್ಗೇನ್ ಕೆಲ್ಸ? ಊರ್ ಗೌಡ್ರಿಗೆ ಒಸಿ ಮರ್ಯಾದೆ ಕೊಡಕ್ ಹೇಳಿ. ಇಲ್ಲ ಅಂದ್ರೆ ಜನ ಕಲ್ ತಗೊಂಡು ಹೊಡಿತ್ರ. ನೋಡ್ರಪ್ಪ, ನೀವೆಲ್ಲ ನನ್ನ ಮೇಲೆ ನಂಬಿಕೆ ಇಟ್ಟು ನಿಮ್ಮ ಊರ್ ಯಜಮಾನಂಗ್ ಮಾಡ್ಕೊಂಡಿದ್ದೀರಿ. ಅದಕ್ಕೆ ನಾನು ನಿಮ್ಮೆಲ್ರಿಗೂ ಚಿರಋಣಿ. ಚಿರಋಣಿ ಮಾತ್ರ ಆಗಿರಿ, ಚಿರಸ್ಮರಣಿ ಆಗಬೇಡಿ. ಅಂದರೆ ಕುರ್ಚಿ ಸಿಕ್ಕಿತಂತೇಳಿ ಸತ್ತ ನಾಯಕ ಆಗಬೇಡಿ, ಸತ್ಯವಾದ ನಾಯಕ ಆಗಿ ಅಂತ. ನೋಡ್ರಪ್ಪ, ನಾನು ಈ ಊರಿಗೆ ಯಜಮಾನ ಆಗಿರೋದು ಎಲ್ರಿಗೂ ಒಳ್ಳೇದು ಮಾಡಕ್ಕೆ. ಇನ್ಮೇಲೆ ನೀವು ಯಾರಿಗೂ 1 ರೂಪಾಯಿನೂ ಬಡ್ಡಿ ಕಟ್ಟಬೇಡಿ. ನಿಮ್ ಜಮೀನಲ್ಲಿ ದುಡಿಯೋ ಬೆಳೆ ಎಲ್ಲ ನಿಮ್ದಿಯೇ. ಶ್ರೀರಾಮಚಂದ್ರ ಗೌಡ್ರಿಗೆ, ಶ್ರೀರಾಮಚಂದ್ರ ಗೌಡ್ರಿಗೆ, ಗೌಡ್ರಿಗೆ. ಅಷ್ಟೇ ಅಲ್ಲ, ಇನ್ಮೇಲೆ ಯಾರು ಈ ಊರ್ ಹಳೆ ಗೌಡನ್ ತಲೆ ತಗ್ಸಿ ನಡೆಯೋ ಅವಶ್ಯಕತೆನೂ ಇಲ್ಲ. ಏ ಗೌಡ, ಈ ಊರಲ್ಲಿ ನಿನ್ನ ದರ್ಬಾರ್ ಎಷ್ಟು ದಿವಸ ನಡೀತೋ ನಾನು ನೋಡೇ ಬಿಡ್ತೀನಿ. ನಮ್ ಗೌಡ್ರ ವಿರುದ್ಧ ಒಂದೇ ಒಂದ್ ಮಾತಾಡಿದ್ರು ಸೈಜ್ಗೆ ತಲೆ ಮೇಲೆ ಎತ್ತಾಕ್ಬಿಡ್ತೀನಿ. ಗೌಡ್ರೆ, ಎಲ್ರು ಒಗ್ಗಟ್ಟಾಗವ್ರೆ. ಈಗ ನೀವು ಏನು ಮಾತಾಡಬೇಡಿ. ಮಾತಾಡಿದ್ರೆ ಒದೆ ಬೀಳೋದು ಗ್ಯಾರಂಟಿ. ನಡೀರಿ ಹೋಗುವ. ನೋಡ್ರಪ್ಪ, ಇನ್ನು ಮುಂದೆ ನಾವು ಯಾರಿಗೂ ಅವಮಾನ ಮಾಡೋದು ಬೇಡ. ನಮ್ ಕ್ಯಾಮೆ ಚಂದಾಗಿ ಮಾಡ್ಕೊಂಡು ಜೀವನ ಚೆನ್ನಾಗಿ ನಡ್ಸ್ಕೊಂಡು ಹೋಗೋ. ಹೋಗಿ ನಿಮ್ ಕ್ಯಾಮೆ ನೋಡ್ಕೊಳ್ಳಿ. ಶ್ರೀರಾಮಚಂದ್ರ ಗೌಡ್ರಿಗೆ, ಶ್ರೀರಾಮಚಂದ್ರ ಗೌಡ್ರಿಗೆ, ಶ್ರೀರಾಮಚಂದ್ರ ಗೌಡ್ರಿಗೆ, ಶ್ರೀರಾಮಚಂದ್ರ ಗೌಡ್ರಿಗೆ. ಆಹಾ, ಎಂತ ಚಿನ್ನದಂತ ಮಾತಾಡ್ರಿ ಗೌಡ್ರೆ. ಏ ರಾಕಿ, ಇದೇ ಖುಷಿಗೆ ಗೌಡ್ರ ಕಡೆಯಿಂದ ಇಡೀ ಊರಿಗೆ ಎಣ್ಣಿ ಪಾರ್ಟಿ. ಅದ್ರ ಖರ್ಚು ಮಾತ್ರ ಇನ್ಸ್ಪೆಕ್ಟರ್ ಕೊಡ್ತಾರೆ. ಐ ಲೈಕ್ ಇಟ್. ಕೇಟ್ ಕೇಟ್ ಕೇಟ್. ಅವಮಾನ ಅವಮಾನ ಅವಮಾನ. ಆಗೋಯ್ತು. ಇನ್ನೂ ಆಗ್ಬೇಕಾ? ಉರಿಯೋ ಜಾಗಕ್ಕೆ ಖಾರ ತುಂಬೋದಕ್ ಬರ್ಬೇಡ. ರುಬ್ಬೋಗೆಲ್ಲ ಹಾಕಿ ರುಬ್ಬಿಡ್ತೀನಿ. ಎಲ್ಲಾದ್ರೂ ಹೊರಗಡೆ ಹೋಗೋಕಿಲ್ಲ, ಬೆಂಕಿ ಎತ್ಕೊಂಡು ಅಡ್ಡ ಬಂದ್ಬಿಡ್ತೀಯಲ್ವಾ? ರೀ, ಇದು ಬೆಂಕಿ ಅಲ್ಲ. ಇನ್ನೇನು, ಬೆಣ್ಣೆ ಉಂಡಿಯ? ದೇವ್ರಿಗೆ ಮಾಡಿರೋ ಮಂಗಳಾರತಿ. ಮೈಡಿಯರ್ ಅತ್ತಿಗೆ, ಮಂಗಳಾರತಿ ಅಂತೇಳಿ ಅದಕ್ಕೇನು ಮುತ್ತು ಕೊಡೋಕ್ಕಾಗುತ್ತಾ? ಹಾಗೆ ಮಾಡಿದ್ರೆ ಮುಖ ಕರ್ಕಲಾಗುತ್ತೆ. ಅದಕ್ಕೆ ನಾವದನ್ನ ಬೆಂಕಿ ಅನ್ನೋದು. ನಮಗೂ ಬೆಂಕಿಗೂ ಆಗ ಬರೋದಿಲ್ಲ, ತಗೊಂಡೋಗು. ಯಾವ್ರಿಗೆ ಆರತಿ ಮಾಡಿರೋ ಪವಿತ್ರ ಜ್ಯೋತಿ ಬಗ್ಗೆ ಆಟ್ಗುಳಿ ಮಾಡಬಾರ್ದು ಅನ್ನಿ ಭಕ್ತಿಯಿಂದ ಕೈ ಮುಕ್ಕೊಂಡು ಮಂಗಳಾರತಿ ತಗೊಳ್ಳಿ ಅಂದ್ರೆ ತಗೊಂಡು ಪ್ಯಾಂಟ್ ಜೋಬಲ್ ಮಡಿಕೊಳ್ಳ. ಸುಡ್ಸ್ಕೊಳಕ್ ಆಸೆ ಇದ್ರೆ ಇಟ್ಕೊಳ್ಳಿ. ಲೇ ಬಸ್ಯ, ನಮ್ಮ ಅಣ್ಣಂಗೆ ಆಟಗುಳಿ ಆಡಿ ಏನ್ಲ? ಚರ್ಬಿ ಸುಲ್ದು ಬಿಡ್ತೀನಿ. ಅಣ್ಣ, ನಾನು ಹಂಗೆ ಹೇಳಿಲ್ಲ. ಬೆಂಕಿ ತಗೊಂಡು ಜೋಬೊಳಗಿಟ್ರೆ ಸುಡ್ತದೆ ಅಂತ ಹೇಳ್ದಿ. ಬೆಂಕಿ ತಗೊಂಡ್ರು ಪ್ಯಾಂಟ್ ಜೋಬಲ್ ಮಡಿಕೊಂಡ್ರೆ ಸುಡ್ತದೆ ಅಂತ ನನಗೂ ಸಂದ ಗೊತ್ತು. ನೀವು ಹೊಸಿ ತೆಪ್ಪಗೆ ನಿಂತ್ಕೋ. ನೋಡ್ಗಂಗೆ, ನನಗೆ ದೇವ್ರು ಆರ್ತಿ ಗೀರ್ತಿ ಅಂದ್ರೆ ಆಗ ಬರಕಿಲ್ಲ ಅಂತ ನಿನಗೆ ಸಂದ ಗೊತ್ತದೆ. ಆದ್ರೆ ಇವತ್ತು ವಿಶೇಷವಾದ ದಿನ ಅಲ್ವಾ, ಅದಕ್ಕೆ ವಿಶೇಷವಾಗಿ ಪೂಜೆ ಮಾಡಿದ್ದೆ ಅನ್ನಿ. ನೀನ್ ವಿಶೇಷವಾಗಾದ್ರೂ ಪೂಜೆ ಮಾಡು, ಶೇಷವಾಗಾದ್ರೂ ಪೂಜೆ ಮಾಡು, ಆದ್ರೆ ಬೆಂಕಿ ಇಟ್ಕೊಂಡು ನನ್ನ ಎದುರುಗಡೆ ಬರಬೇಡ. ಆತು, ಇವತ್ತೊಂದಿನಾದ್ರೂ ನನ್ನ ಜೊತೆಗೆ ದೇವಸ್ಥಾನಕ್ಕೆ ಬನ್ನಿ. ಇವತ್ತಾದ್ರೂ ಇಬ್ರು ಒಟ್ಟಿಗೆ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡ್ಕೊಂಡು ಬರೋ.
ಯಾಕೆ ಎಲ್ರು ನಗ್ತಾ ಇದ್ದೀರಿ? ಮೈ ಡಿಯರ್ ಅತ್ತಿಗೆ, ಮರಿ ಊಟಕ್ಕೆ ಹೋಗೋರನ್ನ ಮಜ್ಜಿಗೆ ಊಟಕ್ಕೆ ಕರೆದಂಗಾತು. ಅವರೇ ಯಜಮಾನ್ರೆಲ್ಲ ಇವತ್ತು ಜಾತ್ರೆಯಲ್ಲಿ ರೆಕಾರ್ಡ್ ಡ್ಯಾನ್ಸ್ ನೋಡಕ್ ಹೋಯ್ತಾವ್ರೆ. ದೇವಸ್ಥಾನದಲ್ಲಿ ಬಿಟ್ಟು ದಾಸ್ತಾನ ಕೊಡ್ತೇನೆ ಅಂದ್ರೆ ಇವ್ರು ಬರಕಿಲ್ಲ. ಹಾಗಂತ ನಾನು ಕರಿಬೇಡಿ, ನಾನು ಬರಕಿಲ್ಲ. ನೋಡು, ನಮಗೂ ದೇವ್ರಿಗೂ ಆಗ ಬರಕ್ಕಿಲ್ಲ. ನೀವ್ ಹೋಗ್ಬಾ, ಬರ್ಲಾ ಹೋಗೋಣ. ಮೈ ಡಿಯರ್ ಅತ್ತಿಗೆ, ದೇವಸ್ಥಾನದಲ್ಲಿ ಬಿಟ್ಟಿ ಪ್ರಸಾದ ಸಿಗುತ್ತೆ ಅಂತೇಳಿ ಅಲ್ಲೇ ಎದ್ದು ಬಿಡಬೇಡಿ. ಹಟ್ಟಿ ಚೋರಿಗೆ ಬಂದು ಬಿರುಬಿರ್ನ ಅಡುಗೆ ಮಾಡಿ ಕೊಡೆ ಬಾ, ನಿನಗೆ ಕೊಡಿಸ್ತೀನಿ ಒಡೆ. ಸ್ನೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ, ಸ್ನೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ. ನಾನು ಸ್ನೇಹ ಜೀವಿ, ನೀನು ಸ್ನೇಹ ಜೀವಿ, ಲೋಕದಲ್ಲಿ ಸ್ನೇಹ ಚಿರಂಜೀವಿ. ಹಾಡುಬಾರೋ ಪ್ರೇಮ ಜೀವಿ. ನಾನು ಸ್ನೇಹ ಜೀವಿ, ನೀನು ಸ್ನೇಹ ಜೀವಿ, ಲೋಕದಲ್ಲಿ ಸ್ನೇಹ ಚಿರಂಜೀವಿ. ಹಾಡುಬಾರೋ ಪ್ರೇಮ ಜೀವಿ. ಗೆಳೆಯ, ಈ ಗೆಳತನದ ಬಗ್ಗೆ ಇರೋ ಹಾಡ್ನೆಲ್ಲವ ನಮ್ಮನ್ನ ನೋಡೇ ಬರ್ದವ್ರೇನೋ ಅನಿಸ್ತದೆ ಅಲ್ವಾ? ನಮ್ಮನ್ನ ನೋಡಿ ಬರ್ದಿದಾರೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಈ ಹಾಡಂತೂ ನಮ್ಮ ಸ್ನೇಹಕ್ಕ ಪೂರಕವಾಗದ, ಅದೇ ಸಂತೋಷ. ಗೆಳೆಯ, ಈ ಸೊಲ್ಟು ನಿಂಗೆ ಪಸಂದ ಕಾಣಿಸ್ತದೆ. ನೀನ್ ಹಾಕೊಂಡಿದ್ರೆ ಇನ್ನೂ ಪಸಂದ್ ಹಾಕೊಂಡಿರೋದು. ನೀನ್ ಇಷ್ಟಪಟ್ಟಿದ್ರು ಗೆಳೆಯ ಇಷ್ಟಪಟ್ಟವನ ಅಂದೇಟ್ಕಲೆ ನನಗ್ ಬಿಟ್ಕೊಟ್ಟಲ್ಲ. ನಿನ್ನಂತ ಗೆಳೆಯನ್ ಪಡೆಯಕ್ಕೆ ನಾನು ಪುಣ್ಯ ಮಾಡಿದ್ದಿ. ಸಾಕು, ಸುಮ್ಮನಿರಲಿ. ಸಲ್ಟ್ ವಿಷಯನೇ ದೊಡ್ಡದು ಮಾಡಬೇಡ. ನನಗ್ ಗೊತ್ತು, ನನ್ನ ಗೆಳೆಯ ಈ ಗೆಳೆಯನಿಗೋಸ್ಕರ ಪ್ರಾಣನ ಬೇಕಾದ್ರೂ ಕೊಟ್ಬಿಡ್ತಾನೆ ಅಂತ. ಯಾಕ ನೀ ಕೊಡಲ್ವಾ? ಗೆಳೆಯ ಗೆಳೆಯ, ಇಲ್ಲಿ ನೀರ್ ಕಮ್ಮಿ ಅದೆ, ಬೇರೆ ಡ್ಯಾಮ್ ತಕೋಬಾ. ಅದ್ಯಾಕ? ಬಿದ್ದು ಪ್ರಾಣ ಕೊಟ್ಬಿಡ್ತೀನಿ. ಸುಮ್ಮನೆ ಗೆಳೆಯ, ನಿನ್ನನ್ ಕಳ್ಕೊಂಡು ನಾನ್ ಬದುಕಿದನ. ಈ ಪ್ರಾಣ ಕೊಡೋ ವಿಷಯ ಬೇಡವೇ ಬೇಡಪ್ಪ. ನೋಡು, ಇಲ್ಲಿ ಗಂಟ ಬಂದೀವಿ, ದಂಡ ಊರ್ಗೋಗ್ಬಿಟ್ಟು ದೇವಸ್ಥಾನದಲ್ಲಿ ನಮ್ಮ ಸ್ನೇಹ ಹಿಂಗೆ ಇರ್ಲಿ ಅಂತ ಕೇಳ್ಕೊಂಬರವ್. ನಡಿ ನಡಿ, ಪ್ರಸಾದನೂ ಸಿಗ್ತದೆ. ಒಟ್ಟ ಹಚ್ಚುತ್ತದೆ, ಜುಟ್ಟು ಕುಣಿತದೆ, ಹೊಟ್ಟೆ ಒಳಗಿರೋ ಮುದ್ದು ಪಾಪು ಎದ್ದು ಕುಣಿತದೆ. ಅಯ್ಯೋ, ಜೋಡ್ ಮತ್ತೆ ಕಿತ್ತೋಯ್ತು ಕೂಡ. ಅದಕ್ಕೆ ಹೇಳೋದು, ಅದನ್ನ ಎಷ್ಟ್ಬಿಟ್ಟು ಹೊಸ ಜೋಡ್ ತಕ ಅಂತ. ಸರಿ ತಕ, ನಂದೆ ಹಾಕಂಬ. ಬೇಡ, ನೀನ್ ಹಾಕೋ, ಇದನ್ನ ಪಿನ್ನ ಹಾಕ್ಬಿಟ್ಟು ಹಾಕತೀನಿ. ಸರಿ ಹಾಕಂಬಿರ್ನ ಬಾ, ಒಟ್ಟಿಗೆ ಹೋಗೋ. ನೀನ್ ಹೋಗಿ ದೇವ್ರ ದರ್ಶನ ತಗೊಂಡು ಪ್ರಸಾದ ಇಸ್ಕೋತಾರು, ಇಲ್ಲಾಂದ್ರೆ ಪ್ರಸಾದ ಖಾಲಿ ಹೋಗ್ತದೆ. ಎಲ್ಲ ನೀವು ಹೇಳ್ದದೆ ನಡಿಬೇಕಲ್ವಾ? ತೊಂದ್ರೆ ಇಲ್ಲ, ನಾ ಹೋಗಿರ್ತೀನಿ, ನೀ ಬಿರ್ನ ಬಂದ್ಬಿಡು. ನಡಿ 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 ನಡಿ. ಪ್ರಸಾದ ತಗೊಳ್ಳಿ. ಪ್ರಸಾದ ತಗೊಳ್ಳಿ. ಪ್ರಸಾದ ತಗೊಳ್ಳಿ. ಕೈಗೆ ಬಂದ್ ಪ್ರಸಾದವ ಬಿರ್ನೆ ತಿನ್ಕೊಳ್ಳಿ, ಇಲ್ಲಾಂದ್ರೆ ಕಾಗೆ ಬಂದು ಬಡ್ಕೊಂಡು ಹೋಗ್ಬಿಡ್ತದೆ. ಗೆಳೆಯ, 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 ನಾನ್ ನಿಂತವ ಒಂದ್ ಖುಷಿ ವಿಷಯ ಹೇಳ್ಬೇಕು. ನಾನು ನಿನಗೊಂದು ಖುಷಿ ವಿಷಯ ಹೇಳ್ಬೇಕು ಗೆಳೆಯ. ಹಂಗಾರೆ ನೀನೇ ಮೊದ್ಲು ಖುಷಿ ವಿಷಯ ಹೇಳು. ಆಗಲ್ಲ ಆಗಲ್ಲ ಆಗಲ್ಲ, ಮೊದ್ಲು ಬಂದವ ನೀನೇ ಹೇಳ್ಬೇಕು. ಇಲ್ಲ ಗೆಳೆಯ, ನೀನೇ ಮೊದ್ಲು ಹೇಳು. ಗೆಳೆಯ, ನಿನ್ನ ಖುಷಿ ವಿಷಯದ ಮುಂದೆ ನಂದು ಯಾವ ಖುಷಿ ಇದ್ದದು? ನೀನ್ ಹೇಳ. ಇಬ್ರು ನನ್ನ ವಿಶೇಷವಾಗಿ ನೋಡ್ತಾ ಇದ್ರು ಅನ್ನಲ್ಲ, ಅವ್ರಿಬ್ರು ದೇವಸ್ಥಾನ ಚೋರಿ ಇವತ್ತು ನನ್ಗೋಸ್ಕರ ಕಾಯ್ತಿದ್ರು. ಅವರಿಬ್ರು ನಾವಿಬ್ರು ಇದೀವಿ ಅಂತ ಸಾನೆ ನಾಚ್ಕೋತಾವ್ರೆ. ಅವರಿಬ್ರು ಒಳಕೋಗಿ ಪಾನ್ಕ ಕುಡಿಲಿ, ನಾವಿಬ್ರು ಅತ್ತಗೋಗಿ ಕಬ್ನಾಳ್ ಕುಡ್ಕೊಂಬಳಮ್ಮ.